ಕೆಲವೊಬ್ಬರಿಗೆ ಜಾಯಿಂಟಲ್ಲಿ ಶಬ್ದ ಬರುತ್ತೆ ಅಂತ ಭಯಪಡ್ತಿರ್ತಾರೆ. ಎಸ್ಪೆಷಲಿ ಈಗ ಫಿಂಗರಲ್ಲಿ ಜಾಯಿಂಟಲ್ಲಿ ಸೌಂಡ್ ಬರೋದು, ಅಥವಾ ಶೋಲ್ಡರಲ್ಲಿ ಬರ್ತಾ ಇರೋದು, ಅಥವಾ ಆ್ಯಂಕಲ್ ಜಾಯಿಂಟಲ್ಲಿ ಸೌಂಡ್ ಬರೋದು, ಇದು ಅಂತ ಒಂದು ಯೋಚನೆ ಬಂತದಲ್ಲ. ಎಸ್ಪೆಷಲಿ ಹ್ಯಾಂಡಲ್ಲಿ ಸೌಂಡ್ ಬರ್ತಾ ಇದೆ ಅಂದರೆ ಅದು ಈಗ ಈ ಥರ ಮೂವ್ಮೆಂಟ್ ಮಾಡಿದಾಗ ಸಣ್ಣ ಫ್ಲೂಯಿಡ್ ಆ ಕಡೆ ಈ ಕಡೆ ಮೂವ್ಮೆಂಟ್ ಸೌಂಡ್ ಬರ್ತಾ ಇರುತ್ತೆ. ಈಗ ಮೊಳಕಾಲಲ್ಲಿ ಕೆಲವೊಬ್ಬರಿಗೆ ಸೌಂಡ್ ಬರ್ತಾ ಇರುತ್ತೆ. ಮೊಳಕಾಲಲ್ಲಿ ಯಾವಾಗ ಸೌಂಡ್ ಬರುತ್ತೆ? ಎಸ್ಪೆಷಲಿ ಹತ್ತುವಾಗ ಇಳುವಾಗ ಏನೋ ಸೌಂಡ್ ಬರ್ತಿತ್ತಂದ್ರೆ ಮಂಡಿ ಚಿಪ್ಪಲ್ಲಿ ಕಾರ್ಟಿಲೇಜ್ ಡ್ಯಾಮೇಜ್ ಆಗಿ ಸೌಂಡ್ ಬರ್ತಾ ಇರುತ್ತೆ. ಬರೀ ಶಬ್ದ ಬರ್ತಾ ಇದೆ ಅಂತಂದ್ರೆ ಜಾಸ್ತಿ ಗಮನ ಹರಿಸೋ ಅವಶ್ಯಕತೆ ಇಲ್ಲ. ಆಮೇಲೆ ಆ ಯಾವ್ದು ಶಬ್ದ ಬರ್ತಾ ಇರುತ್ತೆ ಆ ಕೆಲಸನ ಆದಷ್ಟು ಕಡಿಮೆ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಈಗ ಮೊಳಕಾಲಲ್ಲಿ ನೋಡಿ ಹತ್ತುವಾಗ ಇಡುವಾಗ ನಿಮಗೆ ಸೌಂಡ್ ಬರ್ತಾ ಇದೆ ಅಂತಂದ್ರೆ ಒಂದಕ್ಕೊಂದು ಬೋನು ರಬ್ ಆಗ್ತಾ ಇದೆ ಅಂತ ಅರ್ಥ. ಅದು ಹಾಗೆ ಆಗ್ತಾ ಹೋಗ್ತಾ ಹೋದ್ರೆ ಅದರಿಂದ ಏನಾಗುತ್ತೆ, ಜಾಸ್ತಿ ಕಾರ್ಟಿಲೇಜ್ ಡ್ಯಾಮೇಜ್ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ನಿಮಗೆ ಮೊಳಕಾಲಲ್ಲಿ ಎಸ್ಪೆಷಲಿ ಹತ್ತುವಾಗ ಇಳುವಾಗ ಸೌಂಡ್ ಬರ್ತಾ ಇತ್ತು, ಕೆಳಗೆ ಕುತ್ಕೊಂಡು ಇರುವಾಗ ಸೌಂಡ್ ಬರ್ತಾ ಇತ್ತು ಅಂದ್ರೆ ಆ ಕೆಲಸವನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದು ಒಳ್ಳೇದು. ಆದರೆ ಇದನ್ನ ಬರೀ ಸೌಂಡ್ ಬರದೆ ಒಂದು ಭಯ ಪಡುವಂತ ಏನು ತೊಂದರೆ ಅಲ್ಲ. ಸೌಂಡ್ ಜೊತೆಗೆ ಏನಾದ್ರು ನಿಮಗೆ ನೋವು ಜಾಸ್ತಿ ಬರ್ತಾ ಇತ್ತು ಅಂದ್ರೆ ಅವಾಗ ಕಾರ್ಟಿಲೇಜ್ ಡ್ಯಾಮೇಜ್ ಆಗಿದೆ, ಜಾಯಿಂಟ್ ಅಲ್ಲಿ ಏನೋ ತೊಂದರೆ ಇದೆ ಅಂತ ಅನ್ಕೊಂಡು ನೀವು ವೈದ್ಯರನ್ನ ಕಾಣೋದು ಒಳ್ಳೆಯದು. ಈ ಮಾಹಿತಿಯನ್ನ ನೀವು ನಿಮ್ಮ ಗೆಳೆಯರಲ್ಲಿ ಹಾಗೂ ಸಂಬಂಧಿಕರಲ್ಲಿ ಶೇರ್ ಮಾಡಿ.